ಹಲೋ ಫ್ರೆಂಡ್ಸ್, ವೆಲ್ಕಮ್ ಬ್ಯಾಕ್ ಟು ಮೈ ಚಾನಲ್. ಹೋಪ್ ಯು ಆಲ್ ಆರ್ ಡೂಯಿಂಗ್ ಗ್ರೇಟ್. ನಮಸ್ಕಾರ ಫ್ರೆಂಡ್ಸ್, ಇದು ನಮ್ಮ ಬನ್ನೇರ್ಘಟ್ಟ ಲಾಗ್ ಪಾರ್ಟ್ 2 ಆಗಿರುತ್ತೆ. ಆಲ್ರೆಡಿ ಅನಿಮಲ್ಸ್ ಪಾರ್ಟ್ 1 ಅಪ್ಲೋಡ್ ಮಾಡಿದ್ದೀವಿ. ಸೊ ಇನ್ನು ಯಾರೆಲ್ಲ ವಿಡಿಯೋಸ್ನ ನೋಡಿಲ್ಲ, ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಲಿಂಕ್ ಹಾಕಿರ್ತೀನಿ, ಹೋಗಿ ವಿಡಿಯೋ ನೋಡಿ. ಅಂಡ್ ಅನಿಮಲ್ಸ್ನ ನಾವು ಲೈವ್ ಅಲ್ಲಿ ನೋಡ್ದಂಗೆ ಆಗುತ್ತೆ. ಸೊ ನೀವು ಯಾರೆಲ್ಲ ನೋಡಿಲ್ಲ ಹೋಗಿ ನೋಡ್ಕೊಂಡು ಬನ್ನಿ. ಈ ವಿಡಿಯೋದಲ್ಲಿ ನಾವು ಎಕ್ಸ್ಪ್ಲೋರ್ ಮಾಡ್ತಿದ್ದೀವಿ ಬಟರ್ಫ್ಲೈ ಪಾರ್ಕ್ ಅಂಡ್ ಬರ್ಡ್ಸ್ ಜೂನ್ ಅನ್ನ. ಬನ್ನೇರ್ಘಟ್ಟ ಬಯಾಲಜಿಕಲ್ ಪಾರ್ಕ್ ಬೆಂಗಳೂರಿನಲ್ಲಿದೆ. ನೇಚರ್ ಲವರ್ಸ್ಗೆ ಬೆಸ್ಟ್ ಪ್ಲೇಸ್ ಅಂತಾನೆ ಹೇಳ್ಬೋದು. ನಾವು ವಿ ಆರ್ ಎಂಟರಿಂಗ್ ಬಟರ್ಫ್ಲೈ ಪಾರ್ಕ್. ಫುಲ್ ಗ್ರೀನ್ ಏರಿಯಾ ಅಂಡ್ ಕ್ಲೈಮ್ ಅಟ್ಮಾಸ್ಫಿಯರ್ ಇದೆ. ಈ ಪಾರ್ಕ್ ಅಲ್ಲಿ 100+ ವೆರೈಟೀಸ್ ಆಫ್ ಬಟರ್ಫ್ಲೈಸ್ ನ ನೋಡಬಹುದು. ಚಿಕ್ಕದಾಗಿದ್ರು ಬ್ಯೂಟಿ ಮಾತ್ರ ನೆಕ್ಸ್ಟ್ ಲೆವೆಲ್ ಆಗಿದೆ. ಇಲ್ಲಿ ಡಿಫ್ರೆಂಟ್ ಟೈಪ್ಸ್ ಆಫ್ ಕಲರ್ಫುಲ್ ಬಟರ್ಫ್ಲೈಸ್ ನ ನೋಡಬಹುದು. ಈ ಬಟರ್ಫ್ಲೈಸ್ ಫ್ಲವರ್ಸ್ ಮೇಲೆ ಸೀಟ್ ಮಾಡ್ತಾ ನೆಕ್ಟರ್ ಡ್ರಿಂಕ್ ಮಾಡ್ತಾ ಇರುತ್ತೆ. ಈ ಫುಲ್ ನ್ಯಾಚುರಲ್ ಪ್ರೋಸೆಸ್ ನೋಡಿದ್ರೆ ಮೈಂಡ್ ರಿಲ್ಯಾಕ್ಸ್ ಆಗುತ್ತೆ. ಈ ಪ್ಲೇಸ್ ಫೋಟೋಗ್ರಫಿ ಅಂಡ್ ರೀಲ್ಸ್ಗೆ ಪರ್ಫೆಕ್ಟ್ ಸ್ಪಾಟ್.
ನೇಚರ್ ಸೌಂಡ್ಸ್, ಬರ್ಡ್ ಸೌಂಡ್ಸ್, ವಾಟರ್ ಸೌಂಡ್ಸ್ ಎಲ್ಲ ಸೂಪರ್ ಕ್ಲೈಮ್ ಫೀಲ್ ಬರುತ್ತೆ. ಡೈಲಿ ಲೈಫ್ ಸ್ಟ್ರೆಸ್ ಇಂದ ಬ್ರೇಕ್ ತಗೊಳಕ್ಕೆ ಬೆಸ್ಟ್ ಪ್ಲೇಸ್ ಫ್ರೆಂಡ್ಸ್ ಇದು. Now we slowly move to birds zone. ಇಲ್ಲಿ ಡಿಫ್ರೆಂಟ್ ಟೈಪ್ಸ್ ಆಫ್ ಕಲರ್ಫುಲ್ ಬರ್ಡ್ಸ್ ನ ನೋಡ್ಬೋದು. ವೆರೈಟಿ ಟೈಪ್ಸ್ ಆಫ್ ಬರ್ಡ್ಸ್ ನ ನಿಮ್ಗೆ ಎಲ್ಲಾ ತರದ ಬರ್ಡ್ಸ್ ಗಳನ್ನ ನೋಡ್ಬೋದು. ಮೀನ್ಸ್ ಅದರ್ ಕಂಟ್ರೀಸ್ ಬರ್ಡ್ಸ್ ಕೂಡ ಇಲ್ಲಿ ನೋಡ್ಬೋದು. ಈ ಬರ್ಡ್ ಸೌಂಡ್ಸ್ ಕೇಳಿದ್ರೆ ಪಾಸಿಟಿವ್ ಎನರ್ಜಿ ಬರುತ್ತೆ. ನಾನು ಡಿಸ್ಟರ್ಬೆನ್ಸ್ ಇರೋದ್ರಿಂದ ಸೌಂಡ್ ನ ಮ್ಯೂಟ್ ಮಾಡಿದೀನಿ. ಈ ಝೋನು ಕಿಡ್ಸಿಗೆ ತುಂಬಾ ಇಷ್ಟ ಆಗುತ್ತೆ. ಫ್ಯಾಮಿಲಿ ಜೊತೆ ವಿಸಿಟ್ ಮಾಡಿದ್ರೆ ಫುಲ್ ಎಂಜಾಯ್ಮೆಂಟ್ ಸಿಗುತ್ತೆ. ಈ ಪ್ಲೇಸ್ ಅಲ್ಲಿ ನಿಧಾನವಾಗಿ ವಾಕ್ ಮಾಡ್ತಾ ಎಂಜಾಯ್ ಮಾಡಬೇಕು. ನೇಚರ್ ಜೊತೆ ಟೈಮ್ ಸ್ಪೆಂಡ್ ಮಾಡಿದ್ರೆ ಮೈಂಡ್ ಫ್ರೆಶ್ ಆಗುತ್ತೆ. ಈ ಪಾರ್ಕ್ ಮೇಂಟೆನೆನ್ಸ್ ಚೆನ್ನಾಗಿ ಮಾಡಿದ್ದಾರೆ, ಕ್ಲೀನ್ ಅಂಡ್ ನೀಟ್ ಆಗಿದೆ. ಎವ್ರಿವೇರ್ ಗ್ರೀನರಿ ಇದೆ. ಐಸಿಗಂತೂ ಫುಲ್ ಕೂಲ್. ಈ ಎಕ್ಸ್ಪೀರಿಯನ್ಸ್ ಸಿಟಿ ಲೈಫ್ ಇಂದ ಕಂಪ್ಲೀಟ್ ಡಿಫ್ರೆಂಟ್ ಫೀಲಿಂಗ್ ಕೊಡುತ್ತೆ. ವೀಕೆಂಡ್ ಟೈಮ್ ಸ್ಪೆಂಡ್ ಮಾಡೋಕೆ ಪರ್ಫೆಕ್ಟ್ ಡೆಸ್ಟಿನೇಷನ್ ಫ್ರೆಂಡ್ಸ್ ಜೊತೆ ವಿಸಿಟ್ ಮಾಡಿದ್ರೆ ಫುಲ್ ಫನ್ ಅಂಡ್ ಮೆಮೊರೀಸ್ ಕ್ರಿಯೇಟ್ ಆಗುತ್ತೆ. ಸೋಲೋ ಟ್ರಾವೆಲ್ ಮಾಡಿದ್ರು ಪೀಸ್ ಅಂಡ್ ಪಾಸಿಟಿವಿಟಿ ಸಿಗುತ್ತೆ. ಈ ಬನ್ನೇರ್ಘಟ್ಟ ಟ್ರಿಪ್ ಕಂಪ್ಲೀಟ್ ಡೇ ಎಂಜಾಯ್ ಮಾಡಬಹುದು. ಮಾರ್ನಿಂಗ್ ಇಂದ ಈವ್ನಿಂಗ್ ತನಕ ಎಕ್ಸ್ಪ್ಲೋರ್ ಮಾಡಬಹುದು. ಬೆಂಗಳೂರು ಹತ್ರ ಇರೋದ್ರಿಂದ ಟ್ರಾವೆಲ್ ಈಸಿ ಆಗುತ್ತೆ. ಇಲ್ಲಿ ಬಸ್ಸು, ಕಾರು, ಬೈಕ್ ಎಲ್ಲ ಆಪ್ಷನ್ ಇದೆ ಫ್ರೆಂಡ್ಸ್. ಈ ಪಾರ್ಕು ನೇಚರ್ ಲವರ್ಸ್ಗೆ ಹ್ಯಾವನ್ ಅಂತ ಹೇಳ್ಬೋದು. ಓವರ್ ಆಲ್ ಬಟರ್ಫ್ಲೈ ಪಾರ್ಕ್ ಅಂಡ್ ಬರ್ಡ್ಸ್ ಜೂನ್ ಎಕ್ಸ್ಪೀರಿಯನ್ಸ್ ಅಮೇಜಿಂಗ್ ಆಗಿತ್ತು. ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ ಅಂಡ್ ಶೇರ್ ಮಾಡೋದನ್ನ ಮಾತ್ರ ಮರಿಬೇಡಿ. ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ಯಾರು ನೋಡ್ತಿದ್ದೀರಾ ಸಬ್ಸ್ಕ್ರೈಬ್ ಆಗಿ. ಡೈಲಿ ನ್ಯೂ ಟ್ರಾವೆಲ್ ಅಂಡ್ ಲೈಫ್ ಸ್ಟೈಲ್ ಲಾಗ್ಸ್ ಆಗಿರ್ಬೋದು, ಮೇಕಪ್ ಆಗಿರ್ಬೋದು, ಸ್ಕಿನ್ ಕೇರ್ ವಿಡಿಯೋಸ್ ಆಗಿರ್ಬೋದು ಬರುತ್ತೆ. ಸೊ ಸಿ ಯು ಇನ್ ನೆಕ್ಸ್ಟ್ ವ್ಲಾಗ್ಸ್ ಫ್ರೆಂಡ್ಸ್. ಬೈ ಬೈ, ಟೇಕ್ ಕೇರ್.